नमस्कार केसीएन वार्तेगळिगे स्वागत। मोदलिगे मुख्य अंशगळु। ऊरे कण्णीरु इडुवंते माडिद मूवरु युवकर सावु। नीलेश्वरदल्लि टिप्पर लारी मत्तु कारिन नडुवे संभविसिद अपघात। केएसीबि गुत्तिगे कार्मिकर सावु। सायूत्नल्लि कलोत्सवक्के समापन। ऐदु हगलु रात्रि एंदिल्लदे कलेय मायालोकक्के साक्षियाद कासरगोडु रेवेन्यू जिल्ला शाला कलोत्सव समापन। नवमंगलूरु बंदरु प्राधिकारक्के प्रसक्त ऋतुविनल्लि एरडने विदेशी हडगु आगमन। आगमिसिद्दु सेवन सीस एक्सप्लोरल एंब हडगु। सहकारी बैंकगळु तुर्तु सेवा क्षेत्रक्कू महत्व नीडबेकु एंदु पशुसंगोपने मत्तु हैनुगारिके अभिवृद्धि सचिवे जे चिंचूराणि। मजीबदल्लि सेवा सहकारी बैंकन नूतन कट्टडवन्नु उद्घाटिसि सचिवरु मातनाडिदरु। वार्तेगळु विवरवागि। ऊरे कण्णीरु इडुवंते माडिद मूवरु युवकर सावु। नीलेश्वर कोल्लंपार मण्णळंकाड एंबल्लि टिप्पर लारी मत्तु कारिन नडुवे संभविसिद अपघातदल्लि केएसीबि गुत्तिगे कार्मिकरु सावन्नप्पिद सुद्दि इडी ऊरन्ने दुःखदल्लि मुळुगिसिदे। शुक्रवार रात्रि 8:30 सुमारिगे ऊरन्ने बिच्चि बीळिसिद अपघात नडेदिदे। मण्णळंकाड समीपद तिरुविनल्लि केंपु कल्लु तुंबिद टिप्पर लारी हागू कारु डिक्कि होडिदु ई अपघात संभविसिदे। कारिनल्लिद्द मूवरु युवकरु स्थळदल्लि सावन्नप्पिद्दारे। करिंदलं चीमत्तोड वाचाल विनोद्नवर मत्तु रमा दंपतिय पुत्र श्रीरा कोन्नक्काड निवासिगळाद गणेशन मत्तु उषा दंपतिय पुत्र अनुष मत्तु मीर्काणं कोडक्कल मनेय कुञ्ञिकण्णनवर पुत्र किशोर मृतपट्टवरु। मूवरु केसीबी गुत्तिगे कार्मिकरु। चिंताजनक स्थितियल्लिरुव मीर्काणं मूलद अजित कुमार अवरन्नु कण्णूरिन खासगी आस्पत्रेगे रवानिसलागिदे। प्रयाणद आरंभदल्लि कारिनल्लि 5 जनरिद्दरु। व्यक्तियोब्बरु दारि मध्ये इळिदरु। अपघातदल्लि गायगोंडवरन्नु मोदलु नीलेश्वरं तेजस्विनी आस्पत्रेगे करेदोय्दु नंतर कालिंगाड जिल्ला आस्पत्रेगे करेदोय्यलायितु। कासरगोडु जिल्ला शाला कलोत्सव नडेयुत्तिद्द चायोज सरकारी हायर सेकेंडरी शालेयिंद केवल 2 किलोमीटर दूरदल्लि ई दुर्घटने नडेदिदे। अपघातदल्लि गायगोंडवरन्नु कलोत्सव नगरियल्लिद्द आंबुलेन्स नल्लि आस्पत्रेगे करेदोय्यलायितु। जिल्ला पोलीस वरिष्ठाधिकारी वैभव सक्सेना आईपीएस संसद राजमोहन उन्नितान एम राजगोपालन शासक जिला पंचायती अध्यक्षे बीबी बालकृष्णन मत्तितरु आस्पत्रेगे भेटी नीडिदरु। गुरुतरमाय अपघातदल्लि 3 पेर मरीचु श्रीराग अनीश किशोरी 3 पेर कासरगोडले स्वदेशी आणु। और लॉरी ने ऑल्टो कार एक्सीडेंट आईटुंडो इन्ने वैकुन्नेरे मेके देशम एट्ट मणिके അതിനുശേഷം ഇൻഫർമേഷൻ കിട്ടിയ ശേഷം പോലീസ് അപ്പം തന്നെ സ്പോട്ടിൽ എത്തിയിട്ടുണ്ടായിരുന്നു. പിന്നെ ഈ ലോറി ഡ്രൈവർ മുഹമ്മദ് റയീസ് ഇപ്പോൾ കസ്റ്റഡിയിലുണ്ട്. ബാക്കിയെല്ലാം ഇൻവെസ്റ്റിഗേഷൻ നടത്തുന്നുണ്ട്. ജില്ലാ ശാലാ കലോത്സവ നഗരി സംഭ്രമദ നടുവേ കാറു അപകടത്തിൽ സുദ്ദി ഹരിദാടിത്തു. അപകടത്തിൽ സുദ്ദി തിളിതവരു തക്ഷണ ഹുഡുക്കലു മുന്താതരു. ഘടനാ സ്ഥലത്തെ ധാവിസി 4 ഗായാളുകളെന്നു ആസ്പത്രിയെ കരെതൊയ്തിദ്ദാരെ. ಆದರೆ ಮೂವರ ಪ್ರಾಣ ಉಳಿಸಲಾಗಲಿಲ್ಲ. ಮೂವರ ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಯ ನಂತರ ಅವರ ಸಂಬಂಧಿಕರಿಗೆ ಹಸ್ತಾಂತರಿಸಲಾಯಿತು. ನ್ಯೂಸ್ ಬ್ಯೂರೋ ಕಾಸರಗೋಡು. ಚಾಯೋತ್ನಲ್ಲಿ ಕಲೋತ್ಸವಕ್ಕೆ ಸಮಾಪನ. ಚಾಯೋತ್ನಲ್ಲಿ 5 ಹಗಲು ರಾತ್ರಿ ಎಂದಿಲ್ಲದೆ ಕಲೆಯ ಮಾಯಾಲೋಕಕ್ಕೆ ಸಾಕ್ಷಿಯಾದ ಕಾಸರಗೋಡು ರೆವೆನ್ಯೂ ಜಿಲ್ಲಾ ಶಾಲಾ ಕಲೋತ್ಸವ ಸಮಾಪನಗೊಂಡಿತು. 5 ಹಗಲು ರಾತ್ರಿ ಚಾಯೂತ್ ಗ್ರಾಮದಲ್ಲಿ ಕಲೆಯ ಮಾಯಾಲೋಕಕ್ಕೆ ಸಾಕ್ಷಿಯಾದ ಜಿಲ್ಲಾ ಕಲೋತ್ಸವ ಸಮಾರೂಪಗೊಂಡಿತು. ನಾಡಿನ ಸಂಭ್ರಮಕ್ಕೆ ಕಾರಣವಾದ ಕಲೋತ್ಸವಕ್ಕೆ ಸಾವಿರಾರು ಜನ ಸೇರಿದ್ದರು. ಕಲೋತ್ಸವದ ಸ್ಥಳಗಳ ಬಳಿಯಲ್ಲಿರುವ ಸಂಪೂರ್ಣ ಮನೆಗಳನ್ನು ಕಾರ್ಯಕ್ರಮಗಳಿಗೆ ಬಂದ ಮಕ್ಕಳಿಗೆ ಮೇಕಪ್ ಮತ್ತು ತರಬೇತಿಗಾಗಿ ನೀಡಿ ಕಲಾಮೇಳಕ್ಕೆ ಬೆಂಬಲ ನೀಡಲಾಗಿತ್ತು. ಕುಟುಂಬಶ್ರೀ ಕೂಡ ಎಲ್ಲಾ ರೀತಿಯ ಸಹಕಾರ ನೀಡಿತ್ತು. ಅರಬಿ ಕಲೋತ್ಸವದಲ್ಲಿ ಪ್ರೌಢಶಾಲಾ ವಿಭಾಗದಲ್ಲಿ ಕಾಸರಗೋಡು ಉಪಜಿಲ್ಲಾ ಪ್ರಥಮ ಸ್ಥಾನ ಗಳಿಸಿತು. ಚೆರ್ವತ್ತೂರು ಮತ್ತು ಕುಂಬಳೆ ಉಪಜಿಲ್ಲೆಗಳು ರನ್ನರ್ ಅಪ್ ಆಗಿವೆ. ಯುಪಿ ವಿಭಾಗದಲ್ಲಿ ಕಾಸರಗೋಡು ಮತ್ತು ಚೆರ್ವತ್ತೂರು ಉಪಜಿಲ್ಲೆಗಳು ವಿಜೇತರಾದರೆ ಕುಂಬಳೆ ಉಪಜಿಲ್ಲೆ ರನ್ನರ್ ಅಪ್ ಆಯಿತು.
ಸಂಸ್ಕೃತೋತ್ಸವದಲ್ಲಿ ಪ್ರೌಢಶಾಲಾ ವಿಭಾಗದಲ್ಲಿ ಹೊಸದುರ್ಗ ಉಪಜಿಲ್ಲಾ ಮತ್ತು ಯುಪಿ ವಿಭಾಗದಲ್ಲಿ ಚೆರುವತ್ತೂರು ಹೊಸದುರ್ಗ ಉಪಜಿಲ್ಲಾ ವಿಜೇತರಾದರು. ಪ್ರೌಢಶಾಲಾ ವಿಭಾಗದಲ್ಲಿ ಮಂಜೇಶ್ವರ ಮತ್ತು ಚೆರುವತ್ತೂರು ಉಪಜಿಲ್ಲೆಗಳು ಮತ್ತು ಯುಪಿ ವಿಭಾಗದಲ್ಲಿ ಮಂಜೇಶ್ವರ ಮತ್ತು ಕಾಸರಗೋಡು ಉಪಜಿಲ್ಲೆಗಳು ರನ್ನರಪ್ ಆದವು. ಸಮಾರೋಪ ಸಮ್ಮೇಳನವನ್ನು ಪುರಾತತ್ವ ಮತ್ತು ಬಂದರು ಇಲಾಖೆ ಸಚಿವ ಅಹಮದ್ ದೇವರಕೋವಿಲ್ ಉದ್ಘಾಟಿಸಿದರು. ಕಲಾವಿಷ್ಕಾರಗಳಿಗೆ ಪರ್ಯಾಪ್ತಮಾಯ ಪಿಂತುಣೆಯೂ ಪರಿಶೀಲನವೂ ನಲಗಣಮೆಂದ ವಿದ್ಯಾಭ್ಯಾಸ ಅವಕಾಶ ನಿಯಮವೂ ಅನುಶಾಸಿಕ್ಕುന്നുണ്ട്. പൊതുവിദ്യാഭ്യാസ വകുപ്പ് കഴിഞ്ഞ അരാ നൂറ്റാണ്ടിലേറെയായി നടത്തിവരുന്ന സ്കൂൾ കലോത്സവങ്ങൾക്ക് പ്രസക്തിയും ആകർഷണീയതയും വർദ്ധിച്ചു വരുന്നതിൻ്റെ പശ്ചാത്തലത്തിലാണ് ഇത് എന്ന് നാം തിരിച്ചറിയണം. വിദ്യാഭ്യാസം എന്നത് കേവലം അറിവുൽപാദന പ്രക്രിയയല്ല. കുട്ടികളിൽ അന്തർലീനമായി കിടക്കുന്ന സർഗവാസനകളുടെ പരിപോഷണത്തിലൂടെ മാത്രമേ വിദ്യാഭ്യാസമെന്ന മഹത്തായ ദൗത്യം പൂർത്തീകരിക്കപ്പെടുകയുള്ളൂ. ജില്ലാ പഞ്ചായത്ത് അധ്യക്ഷെ ബേബി ബാലകൃഷ്ണൻ അധ്യക്ഷത വഹിച്ചു. ജില്ലാധികാരി ഭണ്ഡാരി സ്വാഗർ രൺവീർ ചന്ദ്, എസ് പി ഡോക്ടർ വൈഭവ് സക്സേന വിശേഷ അതിഥികളാകിദ്ദരു. ഇതേ സന്ദർഭത്തിൽ കലോത്സവ സ്ഥലത്തിൽ അന്നസന്തർപ്പണെ മാടിത്ത മാധവൻ നമ്പൂതിരി അവരന്നു സന്മാനിച്ചു. ಜನಪ್ರತಿನಿಧಿಗಳಾದ ಕೆವಿ ಸುಜಾತಾ, ಎಂ ಲಕ್ಷ್ಮಿ, ಮಾಧವನ್ ಮಣಿಯೇರ, ಎಸ್ ಪ್ರೀತಾ, ಕೆ ಶಕುಂತಲಾ, ಸಿಜೆ ಸಚಿತ್, ಕೆ ಭೂಪೇಶ್, ಶೈಜಮ್ಮ, ಬೆನ್ನಿ, ಕೆವಿ ಅಜಿತ್ ಕುಮಾರ್, ಕೆ ಕೈರಳಿ, ಸಿಕೆ ವಾಸು, ಪಿವಿ ಶಶಿ, ಎಂ ಸುರೇಶ್ ಕುಮಾರ್, ಎನ್ ನಂದಿಕೇಶನ್, ಉಷಾಕುಮಾರಿ, ಕೆವಿ ರಾಮಕೃಷ್ಣನ್, ಕೆ ಎ ಅಹಮದ್ ಶರೀಫ್, ಪಿ ಕೆ ಸುರೇಶನ್, ಅಗಸ್ಟಿನ್ ಬರ್ನಾಡ್, ಜಿತೇಂದ್ರ, ವಿ ದಿನೇಶ್ ಮತ್ತಿತರರು ಭಾಗವಹಿಸಿದರು. ಟಿಕೆ ರವಿ ಸ್ವಾಗತಿಸಿ ವಿಷ್ಣು ನಂಬೂದಿರಿ ವಂದಿಸಿದರು. ನ್ಯೂಸ್ ಬ್ಯೂರೋ ಕಾಸರಗೋಡ್. ನವಮಂಗಳೂರು ಬಂದರು ಪ್ರಾಧಿಕಾರಕ್ಕೆ ಪ್ರಸಕ್ತ ಋತುವಿನಲ್ಲಿ ಎರಡನೇ ವಿದೇಶಿ ಹಡಗು ಆಗಮನ. ಆಗಮಿಸಿದ್ದು ಸೆವೆನ್ ಸೀಸ್ ಎಕ್ಸ್ಪ್ಲೋರಲ್ ಎಂಬ ಹಡಗು. ನವಮಂಗಳೂರು ಬಂದರು ಪ್ರಾಧಿಕಾರಕ್ಕೆ ಪ್ರಸಕ್ತ ಋತುವಿನಲ್ಲಿ ಎರಡನೇ ವಿದೇಶಿ ಹಡಗು ಸೆವೆನ್ ಸೀಸ್ ಎಕ್ಸ್ಪ್ಲೋರರ್ ಶುಕ್ರವಾರ ಆಗಮಿಸಿತು. ಇದರಲ್ಲಿ 686 ಪ್ರಯಾಣಿಕರು ಹಾಗೂ 552 ಸಿಬ್ಬಂದಿಗಳು ಇದ್ದರು. ಮಾಲ್ದೀವ್ಸ್ಗೆ ಹೋಗುವ ದಾರಿಯಲ್ಲಿ ಹಡಗು ಕತ್ತರ್ ಬಂದರಿನಿಂದ ಭಾರತಕ್ಕೆ ಬಂದು ಇಲ್ಲಿಂದ ಮೊರ್ಮೋಗೋ ಬಂದರಿಗೆ ಪ್ರಯಾಣ ಬೆಳೆಸುತ್ತದೆ. ಮಂಗಳೂರಿನ ಎನ್ಎಂಪಿಎ ವತಿಯಿಂದ ಪ್ರವಾಸಿಗರಿಗೆ 25 ಬಸ್ಗಳ ವ್ಯವಸ್ಥೆ ಮಾಡಲಾಗಿತ್ತು. ಪ್ರವಾಸಿಗರು ಮಂಗಳೂರು ಮತ್ತು ಸುತ್ತಮುತ್ತಲಿನ ನಾನಾ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಿದರು. ಪ್ರಯಾಣಿಕರು ತಮ್ಮ ಹಡಗಿಗೆ ಹಿಂದಿರುಗುವಾಗ ಮಂಗಳೂರಿಗೆ ಭೇಟಿ ನೀಡಿದ ನೆನಪಿಗಾಗಿ ಸ್ಮರಣಿಕೆಗಳನ್ನು ನೀಡಲಾಗಿತ್ತು. ನ್ಯೂಸ್ ಬ್ಯೂರೋ ಮಂಗಳೂರು. ಸಹಕಾರಿ ಬ್ಯಾಂಕ್ಗಳು ತುರ್ತು ಸೇವಾ ಕ್ಷೇತ್ರಕ್ಕೂ ಮಹತ್ವ ನೀಡಬೇಕು ಎಂದು ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಅಭಿವೃದ್ಧಿ ಸಚಿವೆ ಜೆ ಚಿಂಚೂರಾಣಿ ಹೇಳಿದರು. ಮಜೀಪದಲ್ಲಿ ಸೇವಾ ಸಹಕಾರಿ ಬ್ಯಾಂಕ್ನ ನೂತನ ಕಟ್ಟಡವನ್ನು ಉದ್ಘಾಟಿಸಿ ಸಚಿವರು ಮಾತನಾಡಿದರು. ಸಹಕಾರಿ ಬ್ಯಾಂಕ್ಗಳು ಸಾಮಾನ್ಯ ಜನರು ಹೆಚ್ಚು ಅವಲಂಬಿತವಾಗಿರುವ ಬ್ಯಾಂಕ್ಗಳಾಗಿದ್ದು ಬ್ಯಾಂಕ್ಗಳ ಕಾರ್ಯ ಚಟುವಟಿಕೆಯನ್ನು ಉತ್ತಮ ರೀತಿಯಲ್ಲಿ ಇತರ ಪ್ರದೇಶಗಳಿಗೆ ವಿಸ್ತರಿಸಿದರೆ ಸಾಕಷ್ಟು ಬದಲಾವಣೆಗಳನ್ನು ಮಾಡಬಹುದು ಎಂದು ಸಚಿವರು ಹೇಳಿದರು. ಮುಂಬರುವ ವಿಧಾನಸಭೆ ಅಧಿವೇಶನದಲ್ಲಿ ಕೇರಳ ಸಹಕಾರ ಕಾಯ್ದೆ ತಿದ್ದುಪಡಿಯನ್ನು ಮಂಡಿಸಲಾಗುವುದು. ಇಡೀ ಭಾರತಕ್ಕೆ ಮಾದರಿಯಾಗುವ ರೀತಿಯಲ್ಲಿ ತಿದ್ದುಪಡಿಗಳನ್ನು ಮಾಡಲಿದ್ದೇವೆ ಎಂದು ಸಚಿವರು ತಿಳಿಸಿದರು. ಸಮಗ್ರವಾಗಿಟ್ಟುಳ್ಳ ನಮ್ಮ ಇಂಡಿಯಾಕ್ಕಾಗೆ ತನ್ನ ಮಾದರಿಯಾಗಿಕೊಂಡಾನ ನಮ್ಮ ಈ ಕೇರಳ ಸಹಕರಣ ನಿಯಮತ್ತಿ ಸಮಗ್ರವಾಗಿಟ್ಟುಳ್ಳ ಭೇದಗತಿ ಉಂಟಾಗನ್ ಹೋಗುವುದು. വരുന്ന നിയമസഭാ സമ്മേളനത്തിൽ ഈ ഭേദഗതി സമർപ്പിക്കപ്പെടുവാൻ പോവുകയാണ്. കേരളത്തിന്റെ സഹകാരി സമൂഹത്തിന് വിപുലമായ ചർച്ചയ്ക്ക് വിധേയമാക്കിക്കൊണ്ടാണ് അതൊക്കെ മുന്നോട്ട് പോകാൻ പോകുന്നത്. ഇന്ന് നമ്മുടെ കേരളത്തിലെ പ്രാഥമിക കാർഷിക വായ്പാ സംഘങ്ങൾ, സർവീസ് സഹകരണ ബാങ്കുകൾ എന്ന് വൈവിധ്യമാർന്ന പ്രവർത്തന മേഖലകളിലേക്ക് അവർ കടന്നുകൊണ്ടിരിക്കുന്ന ശാസക എം അഷ്റഫ് അധ്യക്ഷത വഹിച്ചു. ಜಂಟಿ ರಿಜಿಸ್ಟ್ರಾರ್ ಕೆ ಲಸಿತಾ ಬ್ಯಾಂಕ್ ಲಾಕರ್ ಉದ್ಘಾಟಿಸಿದರು. ಮಿಂಚಾ ಪಂಚಾಯತ್ ಅಧ್ಯಕ್ಷೆ ಸುಂದರಿ ಆರ್ ಶೆಟ್ಟಿ ಬ್ಯಾಂಕ್ ಕೌಂಟರ್ ಉದ್ಘಾಟಿಸಿದರು. ಪುನರಾವರ್ತಿತ ಠೇವಣಿ ಪುಸ್ತಕಗಳ ವಿತರಣೆಯನ್ನು ಕಾಸರಗೋಡು ವೃತ್ತ ಸಹಕಾರಿ ಯೂನಿಯನ್ ಅಧ್ಯಕ್ಷ ಕೆಆರ್ ಜಯಾನಂದ ನಿರ್ವಹಿಸಿದರು. ಸಹಾಯಕ ಕುಲಸಚಿವ ವಿ ಚಂದ್ರನ್ ಸ್ಥಿರ ಠೇವಣಿ ಪ್ರಮಾಣಪತ್ರ ವಿತರಿಸಿದರು.
मजबात सेवा सहकारी बैंक अध्यक्ष एम संजीव शेट्टी प्रास्ताविक भाषण माडिदरु। मजबाद सेवा सहकारी बैंक कार्यदर्शी रामकृष्ण कडंबार स्वागतिसि शाखा व्यवस्थापक के रामदास वंदिसिदरु। न्यूज ब्यूरो कासरगोड। ಮಂಜೇಶ್ವರ ಕ್ಯಾಂಪಸ್ನ ಒಂದನೇ ಸಂಸ್ಥಾಪಕ ದಿನದ ವಾರ್ಷಿಕೋತ್ಸವವು ವಿವಿಧ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ನಡೆಯಿತು. ಕಣ್ಣೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳು ಉದ್ಘಾಟಿಸಿದರು. ಕಣ್ಣೂರು ವಿಶ್ವವಿದ್ಯಾನಿಲಯ ಮಂಜೇಶ್ವರ ಕ್ಯಾಂಪಸ್ ಸ್ಕೂಲ್ ಆಫ್ ಲೀಗಲ್ ಸ್ಟಡೀಸ್ ಮತ್ತು ಐಕ್ಯುಎಸ್ಸಿ ಜಂಟಿಯಾಗಿ ಕಾರ್ಯಕ್ರಮವನ್ನು ಆಯೋಜಿಸಿರುವುದು. ಕಣ್ಣೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದ ಪ್ರೊಫೆಸರ್ ಗೋಪಿನಾಥ್ ರವೀಂದ್ರನ್ ಉದ್ಘಾಟಿಸಿದರು. ಸಂವಿಧಾನ ದಿನದ ಸಂದೇಶ ಮತ್ತು ಸಪ್ತಾಹ ಆಚರಣೆಯ ಸಮಾರೋಪವನ್ನು ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್ ಉದ್ಘಾಟಿಸಿದರು. ವಿಶ್ವಕ್ಕೆ ಮಾದರಿಯಾಗಿರುವ ಭಾರತದ ಸಂವಿಧಾನ ರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ಎಂದರು. ಮಂಜೇಶ್ವರ ಕ್ಯಾನಡ ಸ್ವಪ್ನ ಪದ್ಧತಿಯಾಯ ಲಾ ಕಾಲೇಜ್ ಅದರ ಒಂದು ವರ್ಷ ಎಲ್ಎಲ್ಎಂ ಪೂರ್ತಿಯಾಗುವುದು 66 ಕುಟಿಗಳೋಡು ಕೂಡಿ ಎಲ್ಎಲ್ಬಿ ಆರಂಭಿಸು ಇನ್ನು ವಿ ಸಿ ಅಡಕಂ ಅನ್ನು ಈ ಕ್ಯಾಂಪಸ್ಸಿನ್ಡೆ ಪ್ರಥಮ ವರ್ಷದಿಂದ ಫೌಂಡೇಷನ್ ಡೇ ಞಾನಿವಡೆ ಆಘೋಷಿಕೆಯಾಗಿ ತೀರ್ಚಿಯಾಗಿಯೂ മഞ്ചേശ്വരത്തിൻ്റെ വിദ്യാഭ്യാസ പിന്നോക്കാവസ്ഥയ്ക്ക് ഒരു പരിഹാരത്തിൻ്റെ തുടക്കവും വേഗതയുടെ തുടക്കവുമാണ് ഈ ലോ കോമ്പസ് എന്ന് അഭിമാനത്തോടു കൂടി പറയാൻ കഴിയും. മഞ്ചേശ്വരം എം എൽ എ എന്ന നിലയ്ക്ക് എൻ്റെ ഒന്നര വർഷത്തെ കാലയളവിലെ മികച്ച ഒരു സമ്മാനവും അടയാളവുമാണ് ഈ ക്യാമ്പസ്. ಓರಿಯೆಂಟೇಷನ್ ಕಾರ್ಯಕ್ರಮ ಫೋಕಸ್ ಅನ್ನು ಕಣ್ಣೂರು ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯರಾದ ಅಶೋಕ್ ಕುಮಾರ್ ಉದ್ಘಾಟಿಸಿದರು. ಮಂಜೇಶ್ವರ ಕ್ಯಾಂಪಸ್ ನಿರ್ದೇಶಕರು ಮತ್ತು ಸ್ಕೂಲ್ ಆಫ್ ಲೀಗಲ್ ಸ್ಟಡೀಸ್ ಮುಖ್ಯಸ್ಥೆ ಶೀನಾ ಶುಕುರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಪಿಟಿಎ ಅಧ್ಯಕ್ಷ ಗೋಪಾಲಕೃಷ್ಣನ್, ವಾರ್ಡ್ ಸದಸ್ಯ ಗೋಲ್ಡನ್ ಅಬ್ದುಲ್ ರೆಹಮಾನ್, ಪಂಚಾಯತ್ ಸದಸ್ಯ ಯಾದವ್ ಬಡಾಜಿ ಮೊದಲಾದವರು ಮಾತನಾಡಿದರು. ಸಹಾಯಕ ಪ್ರಾಧ್ಯಾಪಕಿ ನಿತ್ಯಾ ಹರಿಹರನ್ ಸ್ವಾಗತಿಸಿ ನೀತು ಗಣೇಶ್ ಧನ್ಯವಾದವಿತ್ತರು. ಅಬ್ದುಲ್ ರೆಹಮಾನ್ ಉದ್ಯಾವರ, ನ್ಯೂಸ್ ಬ್ಯೂರೋ, ಮಂಜೇಶ್ವರ. ಮಂಜೇಶ್ವರದಲ್ಲಿ ರೈತರಿಗಾಗಿ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್ ಉದ್ಘಾಟಿಸಿದರು. ಕೇರಳ ಕೃಷಿ ವಿಶ್ವವಿದ್ಯಾನಿಲಯ ಮತ್ತು ಎಕ್ಸ್ಟೆನ್ಷನ್ ಟ್ರೈನಿಂಗ್ ಸೆಂಟರ್ ಓರ್ಕಾಡಿ ಇದರ ಜಂಟಿ ಆಶ್ರಯದಲ್ಲಿ ತರಕಾರಿಗಳು, ವೈಜ್ಞಾನಿಕ ಕೃಷಿ ಪದ್ಧತಿಗಳು ಮತ್ತು ಕೀಟ ನಿಯಂತ್ರಣ, ಪೋಷಕಾಂಶಗಳ ಕೊರತೆ ಮತ್ತು ಪರಿಹಾರ ಕ್ರಮಗಳ ಕುರಿತು ತರಬೇತಿ ಕಾರ್ಯಕ್ರಮ ಮಂಜೇಶ್ವರದಲ್ಲಿ ನಡೆಯಿತು. ಮಂಜೇಶ್ವರ ಎಂಎಲ್ಎ ಎಕೆಎಂ ಅಶ್ರಫ್ ಉದ್ಘಾಟಿಸಿದರು. നിലനിർപ്പെടാപ്പെട്ട പ്രാവശ്യം ആവശ്യപ്പെട്ട ഒരു കാര്യമാണ്, നമുക്ക് ഈ കേന്ദ്രത്തെ ഏറ്റവും മികച്ച കേരളത്തിൻ്റെ കാർഷിക മേഖലയിൽ നിന്ന് നാട്ടുകാർക്ക് ഒരുപാട് ഗുണം ലഭിക്കുന്നു. പുതിയ തലമുറയെ കൃഷിയിലേക്ക് ആകർഷിപ്പിക്കുവാൻ കഴിയുന്നു. കഴിയുമെങ്കിൽ അഗ്രികൾച്ചർ യൂണിവേഴ്സിറ്റിയുടെ ഒരു ഓഫ് ക്യാമ്പസായി ഇതിനെ മാറ്റണമെന്ന് നിരന്തരമായി ഗവൺമെൻറ് അഗ്രികൾച്ചർ മിനിസ്റ്ററോട് ഞാൻ ഇങ്ങനെ ആവശ്യപ്പെട്ടുകൊണ്ടിരിക്കുകയാണ്. ಓರ್ಕಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಎಸ್ ಅಧ್ಯಕ್ಷತೆ ವಹಿಸಿದರು. ಲಘು ಪತ್ರಿಕಾ ಬಿಡುಗಡೆಯನ್ನು ಓರ್ಕಾಡಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಬೂಬಕರ್ ಸಿದ್ದೀಕ್ ನೆರವೇರಿಸಿದರು. ಡಾಕ್ಟರ್ ಬಾರಿಕಾಡ್ ರಮೇಶ ಮತ್ತು ಅಜಿನ್ ಜಾರ್ಜ್ ನೇತೃತ್ವದಲ್ಲಿ ನಡೆದ ತರಬೇತಿ ತರಗತಿಯಲ್ಲಿ ಸುಮಾರು 60 ರೈತರು ಭಾಗವಹಿಸಿದ್ದರು. ನ್ಯೂಸ್ ಬ್ಯೂರೋ ಮಂಜೇಶ್ವರ. ಅಸೋಸಿಯೇಷನ್ ಆಫ್ ಆಟೋಮೊಬೈಲ್ ವರ್ಕ್ಶಾಪ್ ಕೇರಳ ಕಾಸರಗೋಡು ಘಟಕದ ಸಭೆ ನಡೆಯಿತು. ರಾಜ್ಯ ಉಪಾಧ್ಯಕ್ಷೆ ಮೀರಾ ಅಣ್ಣನ್ ಉದ್ಘಾಟಿಸಿದರು. ಎಂಜಿನ್ ಬಂದು ಕಳಿಜಾ ವಾಹನ ಓಡಿಸಿ ನೋಕಿ ಅದನ್ನು ಚೆಕಪ್ ಎಲ್ಲ ಕಳಿದು ಕಳಿಜಾ ಆಫೀಸಿನ ಬಿಲ್ಲನ್ನು ತಿಳ್ಕೊಳ್ಳ ಬರಿ. ಘಟಕದ ಅಧ್ಯಕ್ಷ ಸಿಎಚ್ ಅನೀಶ್ ಕುಮಾರ್ ಅಧ್ಯಕ್ಷತೆ ವಹಿಸಿದ್ದರು. ರಾಜ್ಯ ಖಜಾಂಚಿ ಸುಧೀರ್ ಮೇನೋನ್, ಡಿಐಸಿ ವ್ಯವಸ್ಥಾಪಕ ಸಜಿತ್ ಕುಮಾರ್, ಜಿಲ್ಲಾಧ್ಯಕ್ಷ ಗುಣೇಂದ್ರ ಲಾಲ್ ಸುನೀಲ್, ಜಿಲ್ಲಾ ಕಾರ್ಯದರ್ಶಿ ದೇವಿದಾಸ್, ಕೆ ಸುರೇಶ್ ಕುಮಾರ್, ಕೆ ರತೀಶ್ ಮನೋಹರನ್, ಪ್ರಕಾಶನ್ ಆನಂದ್ ಕೃಷ್ಣನ್, ಎಸ್ಕೆ ಪ್ರಕಾಶನ್, ಎಸ್ಕೆ ಸಹ ಮಾತನಾಡಿದರು. ಘಟಕದ ಕಾರ್ಯದರ್ಶಿ ಕೆ ಮನೋಹರನ್ ಸ್ವಾಗತಿಸಿ ಘಟಕದ ಉಪಾಧ್ಯಕ್ಷ ಕೆ ಆರ್ ಮೋಹನನ್ ಕುಮಾರ್ ಧನ್ಯವಾದವಿತ್ತರು. ಜೆಸಿಸ್ ಅಂತಾರಾಷ್ಟ್ರೀಯ ಕೋಚ್ ವಿ ವೇಣುಗೋಪಾಲನ್ ಮೋಟಿವೇಶನಲ್ ಕ್ಲಾಸ್ಗಳನ್ನು ತೆಗೆದುಕೊಂಡರು. ನ್ಯೂಸ್ ಬ್ಯೂರೋ ಕಾಸರಗೋಡ್. ಕಾಸರಗೋಡಿನ ತಳಂಗರ ಸರಕಾರಿ ಮುಸ್ಲಿಂ ವೊಕೇಶನಲ್ ಹೈಯರ್ ಸೆಕೆಂಡರಿ ಶಾಲೆಯಲ್ಲಿ ಮಿಯಾವಾಕಿ ಅರಣ್ಯವನ್ನು ಸಿದ್ಧಪಡಿಸಲಾಗಿದೆ. ಪರಶಿನಗಡವ್ ಎಂವಿಆರ್ ಆಯುರ್ವೇದ ವೈದ್ಯಕೀಯ ಕಾಲೇಜಿನ ಸಹಯೋಗದಲ್ಲಿ ಶಾಲಾ ಇಕೋ ಕ್ಲಬ್ನ ನೇತೃತ್ವದಲ್ಲಿ ಮಿಯಾವಾಕಿ ಅರಣ್ಯವನ್ನು ಸಿದ್ಧಪಡಿಸಲಾಯಿತು. ಈ ಅರಣ್ಯದಲ್ಲಿ ಸುಮಾರು 250 ಔಷಧೀಯ ಸಸ್ಯಗಳನ್ನು ನೆಡಲಾಗಿದೆ.
27 ನಕ್ಷತ್ರಗಳ ಹೆಸರಿನ ನಕ್ಷತ್ರ ವನವನ್ನು ಸಿದ್ಧಪಡಿಸಲಾಗಿದೆ. ಕಾರ್ಯಕ್ರಮವನ್ನು ಎಂವಿಆರ್ ಆಯುರ್ವೇದ ವೈದ್ಯಕೀಯ ಕಾಲೇಜಿನ ನಿರ್ದೇಶಕರಾಗಿರುವಂತಹ ಪ್ರೊಫೆಸರ್ ಇ ಕುಂಜಿರಾಮನ್ ಉದ್ಘಾಟಿಸಿದರು. ನಮ್ಮ ಪರಿಸರದಿ ನಿರ್ಧರಿಸುವುದರಲ್ಲಿ ಈ ವನಗಳಿಗೆ ಒಂದುಪಾಡು ಪ್ರಾಧಾನ್ಯವಿದೆ. ಅದുകൊണ്ട് ചുരുങ്ങിയ ചെലവിൽ ചുരുങ്ങിയ പ്രദേശത്ത് മിയാവാക്കി വനവൽക്കരണം ഒരു വലിയൊരു പ്രതിഭാസമായിട്ട് തന്നെ മാറിയിട്ടുണ്ട്. നമ്മുടെ അന്തരീക്ഷത്തെ നിലനിർത്തുന്നതിനും നമ്മുടെ പരിസ്ഥിതിയുടെ സന്തുലിതാവസ്ഥ നിലനിർത്തുന്നതിനും ഇത്തരം വനവൽക്കരണങ്ങൾ നമുക്ക് അനിവാര്യമാണ് എന്ന് തെളിയിക്കുന്നതിൻ്റെ ഭാഗമായിട്ടാണ് എം വി ആർ ആയ നമ്മുടെ കോളേജും ഇക്കോ ക്ലബും കൂടി ഇത്തരം പരിപാടി നടത്തിയിട്ടുള്ളത്. വളരെ സന്തോഷമുണ്ട് ഇത്തരം ഒരു പരിപാടിക്ക് ഇവിടെ വരാനും ഈ കാര്യങ്ങൾ നടത്താനും വേണ്ടിയിട്ട്. ഇത് നന്നായി സംരക്ഷിക്കും എന്ന് തന്നെയാണ് ഞങ്ങൾക്ക് ഉറപ്പ് നൽകിയിട്ടുള്ളത്. അതുകൊണ്ട് എല്ലാ പിന്തുണയും ഈ സ്കൂളിനും ഇക്കോ ക്ലബിനും എം വി ആർ ആയ നമ്മുടെ കോളേജിൻ്റെ ഭാഗമായിട്ടുണ്ടാകും എന്ന് മാത്രം അറിയിക്കുകയാണ്. പി ടി എ അധ്യക്ഷ നൌഫൽ തായൽ അധ്യക്ഷത വഹിച്ചു. ശാലാ മുഖ്യോപാധ്യായിനി സി കെ സ്വർണകുമാരി, പി ടി എ മാജി അധ്യക്ഷ റാഷീദ്, ശാലാ സിബന്ധി കാര്യദർശി ബാലമുരളി മാസ്റ്റർ, എം വി ആർ ആയുർവേദ വൈദ്യകീയ കോളേജു കചേരി അധീക്ഷക കെ അനിൽകുമാർ, ഇക്കോ ക്ലബ് സഞ്ചാലകി കെ രജിത ടീച്ചർ മുതാദവരു മാതനാടിതരു. ಮಿಯಾವಕಿ ಅರಣ್ಯ ಯೋಜನೆ ಮತ್ತು ನಕ್ಷತ್ರ ವನದ ಯೋಜನೆಯ ಕುರಿತು ಎಂವಿಆರ್ ಸ್ನೇಕ್ ಪಾರ್ಕ್ ಸಸ್ಯಶಾಸ್ತ್ರಜ್ಞ ಪಿ ವಿ ಉಣ್ಣಿಕೃಷ್ಣನ್ ತರಗತಿ ತೆಗೆದುಕೊಂಡರು. ನ್ಯೂಸ್ ಬ್ಯೂರೋ ಕಾಸರಗೋಡ್. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಊರೇ ಕಣ್ಣೀರು ಇಡುವಂತೆ ಮಾಡಿದ ಮೂವರು ಯುವಕರ ಸಾವು. ನೀಲೇಶ್ವರದಲ್ಲಿ ಟಿಪ್ಪರ್ ಲಾರಿ ಮತ್ತು ಕಾರಿನ ನಡುವೆ ಸಂಭವಿಸಿದ ಅಪಘಾತ. ಕೆಎಸ್ಸಿಬಿ ಗುತ್ತಿಗೆ ಕಾರ್ಮಿಕರ ಸಾವು. ಸಾಯೂತ್ನಲ್ಲಿ ಕಲೋತ್ಸವಕ್ಕೆ ಸಮಾಪನ. 5 ಹಗಲು ರಾತ್ರಿ ಎಂದಿಲ್ಲದೆ ಕಲೆಯ ಮಾಯಾಲೋಕಕ್ಕೆ ಸಾಕ್ಷಿಯಾದ ಕಾಸರಗೋಡು ರೆವೆನ್ಯೂ ಜಿಲ್ಲಾ ಶಾಲಾ ಕಲೋತ್ಸವ ಸಮಾಪನ. ನವಮಂಗಳೂರು ಬಂದರು ಪ್ರಾಧಿಕಾರಕ್ಕೆ ಪ್ರಸಕ್ತ ಋತುವಿನಲ್ಲಿ 2ನೇ ವಿದೇಶಿ ಹಡಗು ಆಗಮನ. ಆಗಮಿಸಿದ್ದು 7 ಸೀಸ್ ಎಕ್ಸ್ಪ್ಲೋರರ್ ಎಂಬ ಹಡಗು. ಸಹಕಾರಿ ಬ್ಯಾಂಕ್ಗಳು ತುರ್ತು ಸೇವಾ ಕ್ಷೇತ್ರಕ್ಕೂ ಮಹತ್ವ ನೀಡಬೇಕು ಎಂದು ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಅಭಿವೃದ್ಧಿ ಸಚಿವೆ ಜೆ ಚಿಂಚೂರಾಣಿ ಮಜೀಬದಲ್ಲಿ ಸೇವಾ ಸಹಕಾರಿ ಬ್ಯಾಂಕ್ನ ನೂತನ ಕಟ್ಟಡವನ್ನು ಉದ್ಘಾಟಿಸಿ ಸಚಿವರು ಮಾತನಾಡಿದರು. ಇಂದಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ವಂದನೆಗಳು.